ಫಸ್ಟ್ RCB ಫ್ಯಾನ್ಸ್ ಯಾರಿದ್ದೀರಾ ಎಲ್ಲರೂ ಕಮೆಂಟ್ ಹಾಕಿ. ಯಾಕಂದ್ರೆ RCB ಪ್ಲೇ ಆಫ್ಗೆ ಹೋಗಿರೋ ಖುಷಿಗೆ ಎಲ್ಲರೂ ಎಣ್ಣೆ ಹೊಡಿತಿದ್ರೆ ನಮ್ಮವನ್ ಎಣ್ಣೆ ಸ್ಮೆಲ್ ಅಂದ್ರೆ ಆಗಲ್ಲ, ನಮಗೆ ಹೋಗಿ ಟೀ ತಗೊಂಬ ಅಂತ ಕಳ್ಸೋನೆ. ಅದಕ್ಕೆ ನಾನು ಕೂಡ RCB ಫ್ಯಾನ್. ಅಣ್ಣ ಒಂದು ಟೀ ಹೇಳೋಣ ಹಂಗೆ. ಅಯ್ಯೋ ಅಣ್ಣ ಏನಪ್ಪ ಹಂಗೆ ಹೊರಟೋದ್ರು. ಅಣ್ಣ ನೀನಾದ್ರೂ ಹೆಲ್ಪ್ ಮಾಡೋಣ. ಬಾಪುಟ ಯಾರು ಹೆಲ್ಪ್ ಮಾಡ್ತಾರ, ನೀನಾದ್ರೂ ಮಾಡು. ನೋಡಿ ಫ್ರೆಂಡ್ಸ್, ರೆಸ್ಪೆಕ್ಟೇ ಇಲ್ಲ. ಅಣ್ಣ ನೀನಾದ್ರೂ ಹೆಲ್ಪ್ ಮಾಡೋಣ. ಅಣ್ಣ ಅಮೌಂಟ್ ತೊಗೊಂಡಿರ ಹಂಗೆ ಹೋಗ್ತಿದ್ರೆ ಅಮೌಂಟ್ ತೊಗೊಳ್ಳೋಣ. RC सीट तोड़ना, RC सारथी। हाँ जल्दी चाय पास्ता दे दो भाई। हाँ भैया घर से भी कंट्रोल करता है। ऐसे चाय भी जल्दी लेके आओ भाई। ತುಂಬಾ ಥ್ಯಾಂಕ್ಸ್ ಅಣ್ಣ. ಹಾಗೆ RCB ಮ್ಯಾಚ್ ವಿತ್ ಫೈನಲ್ಗೆ ಯಾವ ಮ್ಯಾಚ್ ಬರುತ್ತೆ ಅಂತ ಕಮೆಂಟ್ ಹಾಕಿ. ಸಬ್ಸ್ಕ್ರೈಬ್ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಬಾಯ್ ಬಾಯ್.